ಹಾಯ್ ಡಿಯರ್ಸ್, ವೆಲ್ಕಮ್ ಬ್ಯಾಕ್. ನಾನು ಸಿಲಿಯಾ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಕೆಮ್ಮು, ಕಫ, ಶೀತಕ್ಕೆ ಒಳ್ಳೆ ಒಂದು ಮನೆಮದ್ದು. ಯಾವುದೇ ಕೆಮಿಕಲ್ಸ್ ಇಲ್ಲದೆ ನಮ್ಮ ಮನೆಯಲ್ಲೇ ದಿನನಿತ್ಯ ನಾವು ಉಪಯೋಗಿಸುವ ಈರುಳ್ಳಿಯನ್ನು ಉಪಯೋಗಿಸಿ ಮಾಡುವಂತಹ ಈ ಮದ್ದು ತುಂಬ ಎಫೆಕ್ಟಿವ್. ದೊಡ್ಡವರಿಗೆ, ಮಕ್ಕಳಿಗೆ ಎಲ್ಲ ನಮಗೆ ಇದನ್ನು ಉಪಯೋಗಿಸಬಹುದು. ಇವಾಗ ಮಳೆಗಾಲ ಶುರುವಾಯಿತು, ಮಕ್ಕಳಿಗೆಲ್ಲ ಸ್ಕೂಲಿಗೆ ಹೋಗುವಾಗ ತುಂಬ ಕೆಮ್ಮು ಎಲ್ಲ ಇರುತ್ತೆ ನೋಡಿ, ಅದಕ್ಕೆಲ್ಲ ತುಂಬ ಉತ್ತಮ. ಕೆಲವರಿಗೆ ಒಣ ಕೆಮ್ಮಿರುತ್ತೆ ನೋಡಿ, ತುಂಬ ಕೆಮ್ಮಿರುತ್ತೆ ಆದರೆ ಕಫನೇ ಬರೋದಿಲ್ಲ. ಅದೇ ರೀತಿ ಮಕ್ಕಳಿಗೂ ಸಹ ರಾತ್ರಿ ಮಲಗಿದ ತಕ್ಷಣ ಶುರುವಾಗುತ್ತೆ ಕೆಮ್ಮು. ಕೆಮ್ಮಿ ಎದೆಲ್ಲ ತುಂಬ ನೋವಾಗುತ್ತೆ. ಆವಾಗ ಇದೇ ರೀತಿ ಒಂದು ಈರುಳ್ಳಿ ತೆಗೆದು ಅದರಿಂದ 2 ಎಸಳು ಇದೇ ರೀತಿ ತೆಗೆದು, ಇನ್ನು ನಮಗೆ ಬೇಕಾದ್ದು ಬೆಲ್ಲ. ಈ ಥರ ಬೆಲ್ಲ ತಗೊಂಡು ಈರುಳ್ಳಿ ಒಳಗಡೆ ಸ್ವಲ್ಪ ಬೆಲ್ಲನ ಹಾಕ್ಕೋಬೇಕು. ಬೆಲ್ಲ ಇಲ್ಲ ಅಂದರೆ ನಿಮಗೆ ಕಲ್ಲು ಸಕ್ಕರೆ ಆದರೂ ಆಗುತ್ತೆ. ತುಂಬ ಎಫೆಕ್ಟಿವ್ ಆಗೋದಂದರೆ ಬೆಲ್ಲ. ಈ ಥರ ಈರುಳ್ಳಿ ಎಸಳಿನೊಳಗಡೆ ಸ್ವಲ್ಪ ಬೆಲ್ಲನ ಹಾಕಿ ಇದನ್ನು ಇದೇ ರೀತಿ ಫೋಲ್ಡ್ ಮಾಡಿ ಚೆನ್ನಾಗಿ ಜಗಿದು ಅದನ್ನು ತಿನ್ನಬೇಕು. ತಕ್ಷಣಕ್ಕೆ ಕಟ್ಟಿದ ಹಾಗೆ ನಮ್ಮದು ಕಫ ನಿಲ್ಲುತ್ತೆ ನೋಡಿ. ಅದೇ ರೀತಿ ಕಫ ಕರಗಲಿಕ್ಕೆ ಇದು ತುಂಬ ಒಳ್ಳೆಯದು. ನಾವೆಲ್ಲ ಸಣ್ಣ ಇರುವಾಗದಿಂದ ನಮ್ಮ ಅಮ್ಮ ನಮಗೆ ಮಾಡ್ತಾ ಇದ್ದ ಒಂದು ಮನೆಮದ್ದಿದು. ಇನ್ನು 2ನೇ ಟಿಪ್ ಹೇಳ್ತೀನಿ ನೋಡಿ. ಇದೇ ರೀತಿ ಸಾಂಬಾರು ಈರುಳ್ಳಿ ಇರುತ್ತೆ ನೋಡಿ, ಇದು ತುಂಬ ಒಳ್ಳೆಯದು. ಸಾಂಬಾರು ಈರುಳ್ಳಿ ನಿಮ್ಮ ಹತ್ರ ಇಲ್ಲ ಅಂದರೆ ದೊಡ್ಡ ಈರುಳ್ಳಿ ಆದರೂ ಆಗುತ್ತೆ. ಸಾಂಬಾರು ಈರುಳ್ಳಿ ಆದರೆ ತುಂಬ ಉತ್ತಮ. ಈ ಥರ ಒಂದು 5-6 ಈರುಳ್ಳಿ ತಗೊಂಡು ಅದರ ಸಿಪ್ಪೆಯನ್ನೆಲ್ಲ ತೆಗಿಬೇಕು. ಈ ಸಾಂಬಾರು ಈರುಳ್ಳಿ ಸ್ವಲ್ಪ ಖಾರ ಇರುತ್ತೆ, ಇದು ಕಫಕ್ಕೆ ತುಂಬ ಒಳ್ಳೆಯದು. ದೊಡ್ಡವರಿಗಾದರೆ ಒಂದು 5-6 ಈರುಳ್ಳಿ ತಗೋಬೇಕು. ಸಣ್ಣ ಮಕ್ಕಳಿಗೆಲ್ಲ ಆದರೆ ಒಂದು 2-3 ಈರುಳ್ಳಿ ಸಾಕು ನೋಡಿ. ಇನ್ನು ಇದೇ ರೀತಿ ಒಂದು ಬೌಲ್ ತಗೊಂಡು ನಾವು ಕ್ಲೀನ್ ಮಾಡಿ ಇಟ್ಟಿರುವಂತಹ ಈರುಳ್ಳಿಯನ್ನೆಲ್ಲ ಬೌಲಿಗೆ ಹಾಕಬೇಕು. ಮಕ್ಕಳಿಗೆ ಕೊಡೋದಾದರೆ ಇದೇ ರೀತಿ ಸ್ವಲ್ಪ ಬಿಸಿನೀರು ಹಾಕಿ ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಬೇಕು. ಸ್ವಲ್ಪ ಖಾರ ಜಾಸ್ತಿ ಇರುತ್ತಲ್ಲ, ಅದಕ್ಕೋಸ್ಕರ ನಾವು ಇದೇ ರೀತಿ ಬಿಸಿನೀರಲ್ಲಿ ಚೆನ್ನಾಗಿ ಕ್ಲೀನ್ ಮಾಡಬೇಕು. ಇನ್ನೊಂದು ಸ್ವಲ್ಪ ಈರುಳ್ಳಿ ಎಲ್ಲ ಕೆಮಿಕಲ್ ಎಲ್ಲ ಇರುತ್ತಲ್ಲ, ಅದಕ್ಕೂ ಸಹ ಉತ್ತಮ. ಇದೇ ರೀತಿ ಬಿಸಿನೀರು ಹಾಕಿ ಒಂದು ತೊಳೆದು ತೆಗೆದ ಮೇಲೆ ಇನ್ನಿದನ್ನು ಇದೇ ರೀತಿ ಒಂದು ಕುಟ್ಟುವ ಕಲ್ಲಿಗೆ ಹಾಕಿ ಚೆನ್ನಾಗಿ ಜಜ್ಜಬೇಕು. ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡಿದ್ರೂ ಆಗುತ್ತೆ. ಆದರೆ ಮನೆಮದ್ದೆಲ್ಲ ಮಾಡುವಾಗ ಅದಕ್ಕೆ ಒಂದು ಪ್ರೊಸೀಜರ್ ಅಂತ ಇರುತ್ತೆ. ನಮ್ಮ ಹಳೆ ಕಾಲದಿಂದೆಲ್ಲ ಇದೇ ರೀತಿ ಕುಟ್ಟಿ ತೆಗೆದ್ರೇ ಅದು ತುಂಬ ಒಳ್ಳೆಯದು ಅಂತೆಲ್ಲ ಹೇಳ್ತಾರಲ್ಲ, ಅದಕ್ಕೋಸ್ಕರ ಇದೇ ರೀತಿ ಕುಟ್ಟುವ ಕಲ್ಲಿದ್ದರೆ ನಿಮ್ಮ ಹತ್ರ ಇದೇ ರೀತಿ ಕುಟ್ಟಿ ತೆಗಿಬೋದು. ಇಲ್ಲಾಂದರೆ ನಿಮಗೆ ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡಿ ಅದರ ಜ್ಯೂಸ್ ತೆಗೆದ್ರೂ ಆಗುತ್ತೆ. ಈ ಮದ್ದು ಒಣ ಕಫ ಇದ್ದವರಿಗೂ ಅದೇ ರೀತಿ ಹಸಿ ಕಫ ಇದ್ದವರಿಗೂ ತುಂಬ ಒಳ್ಳೆಯದು. ಇದು ನಾವು ಕಂಟಿನ್ಯೂಸ್ಸು 3 ದಿನ ತಗೋಬೇಕು ಈ ಮದ್ದನ್ನು ನೋಡಿ. ಇವಾಗ ಕುಟ್ಟಿ ತೆಗೆದಿರುವ ಈರುಳ್ಳಿಯನ್ನೆಲ್ಲ ಇದೇ ರೀತಿ ಒಳ್ಳೆ ಕ್ಲೀನಾಗಿರೋ ಒಂದು ಬಟ್ಟೆಗೆ ಹಾಕಿ ನೋಡಿ. ಈಗ ನಾನಿವಾಗ ಒಂದು ಟವಲ್ ತಗೊಂಡಿದ್ದೀನಿ, ನಿಮ್ಮ ಹತ್ರ ಬೇರೆ ಯಾವುದಾದ್ರೂ ಬಟ್ಟೆ ಇದ್ದರೆ ಬಟ್ಟೆಗೆ ಹಾಕಿ ಇದನ್ನು ಚೆನ್ನಾಗಿ ಹಿಂಡಿ ಆ ಈರುಳ್ಳಿದು ನೀರನ್ನೆಲ್ಲ ನಾವು ತೆಗಿಬೇಕು. ಇವಾಗ ಶೀತ ಬಂದಾಗ ಕೆಮ್ಮು, ಅದೇ ರೀತಿ ಗಂಟಲು ನೋವು, ಮೂಗೆಲ್ಲ ತುರಿಕೆ ಬರೋದು, ಕೆಮ್ಮಿ ಎದೆ ನೋವೆಲ್ಲ ಬರುತ್ತೆ ನೋಡಿ, ಆವಾಗೆಲ್ಲ ಇದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಒಳ್ಳೆಯದಿದು. ನಾನು ಹೇಳ್ದಲ್ಲ, ಸಣ್ಣ ಈರುಳ್ಳಿ ನಿಮ್ಮ ಹತ್ರ ಇಲ್ಲ ಅಂದರೆ ನಮ್ಮದು ದೊಡ್ಡ ಈರುಳ್ಳಿ ಆದರೂ ಇದನ್ನು ಮಾಡ್ಬೋದು, ಆದರೆ ಸಣ್ಣ ಈರುಳ್ಳಿ ತುಂಬ ಒಳ್ಳೆಯದು. ಇವಾಗ ಇದೇ ರೀತಿ ಹಿಂಡಿ ಈರುಳ್ಳಿದು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀರನ್ನು ನಾವು ಹಿಂಡಿ ಇದರಿಂದ ತೆಗಿಬೇಕು. ಜಾಸ್ತಿ ಅಂದರೆ ಒಂದೂವರೆ ಚಮಚದಷ್ಟು ನೀರು ನಮಗೆ ಸಿಗುತ್ತೆ. ಇದಕ್ಕೆ ಒಂದು ಹನಿ ನೀರಿನ ಅಂಶ ಕೂಡ ಸೇರಿಸಬಾರ್ದು. ನಾವು ತಗೊಳ್ಳುವ ಆ ಪಾತ್ರೆ ಕೂಡ ನೀರಿನ ಅಂಶ ಚೂರು ಸಹ ಇರಬಾರ್ದು. ಇನ್ನು ಇದಕ್ಕೆ ನಾವು ಸೇರಿಸಬೇಕಾದ್ದು ಒಂದು ಚಿಟಿಕೆಯಷ್ಟು ಪೆಪ್ಪರ್ ಪೌಡರ್, ಕರಿಮೆಣಸಿನ ಪೌಡರ್. ಇನ್ನು ಇದಕ್ಕೆ ನಾವು ಸೇರಿಸಬೇಕಾದ್ದು ಅರ್ಧ ಚಮಚದಷ್ಟು ಜೇನುತುಪ್ಪ ನೋಡಿ. ಒಳ್ಳೆ ಆರ್ಗ್ಯಾನಿಕ್ ಜೇನುತುಪ್ಪ ಇದ್ದರೆ ತುಂಬ ಒಳ್ಳೆಯದು, ಇಲ್ಲಾಂದರೆ ಯಾವುದಾದ್ರೂ ಆಗುತ್ತೆ. ಅರ್ಧ ಚಮಚ ಜೇನುತುಪ್ಪ ಮತ್ತು ಒಂದು ಚಿಟಿಕೆಯಷ್ಟು ಪೆಪ್ಪರ್ ಪೌಡರನ್ನು ಹಾಕಿ ಇದೇ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಮಿಕ್ಸ್ ಮಾಡಿದ ರಸವನ್ನು ಬೆಳಿಗ್ಗೆ ಸಂಜೆ 2 ಹೊತ್ತು ನಾವು ತಗೋಬೇಕು. ಮಕ್ಕಳಿಗಾದರೂ ಸರಿ, ಅದೇ ರೀತಿ ದೊಡ್ಡವರಿಗಾದರೂ ಸರಿ 2 ಹೊತ್ತು ತಗೋಬೇಕು. 3 ದಿನ ಕಂಟಿನ್ಯೂಸ್ ನಾವು ಇದನ್ನು ತಗೋಬೇಕು. ತುಂಬ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಎಲ್ಲರೂ ಒಂದು ಸರ್ತಿ ಟ್ರೈ ಮಾಡಿ ನೋಡಿ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ನನ್ನ ಮಗಳಿಗೆ ಸ್ವಲ್ಪ ಕಫ ಇತ್ತು, ಹಾಗೆ ಅವಳಿಗೆ ಮಾಡಿದಾಗ ನಿಮಗೂ ಸಹ ತೋರಿಸಿದ್ದೀನಿ. ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ಟಿಲ್ ದೆನ್ ಬಾಯ್. ಥ್ಯಾಂಕ್ಸ್ ಫಾರ್ ವಾಚಿಂಗ್.